ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ? ನೀವು ನೋಡೋಕೊಂತೀರಿ ಟೆಕ್ ಲೈಫ್ ಆ್ಯಂಡ್ ಡಾಟ್ ಯೂಟ್ಯೂಬ್ ಚಾನಲ್. ನಾನು ಮಂಜುನಾಥ್ KP. ಇವತ್ತಿನ ಒಂದು ವಿಡಿಯೋದ ಒಂದು ಕಂಟೆಂಟ್ ಬಂದ್ಬಿಟ್ಟು ಸ್ನೇಹಿತರೆ, ಒಂದು OTG ಕೇಬಲ್ ಬಗ್ಗೆ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ನನ್ನ ಕಡೆ ಇರುವಂಥ ಒಂದು OTG ಕೇಬಲ್ ಪರ್ಚೇಸ್ ಮಾಡಿದ್ರೆ ಇದರ ಬಗ್ಗೆ ಒಂದು ಅನ್ಬಾಕ್ಸಿಂಗ್ ಜೊತೆಗೆ ಅದರ ರಿವ್ಯೂ ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲ ಸ್ಕಿಪ್ ಮಾಡಿದೆ. ಹಾಗೆ ಒಂದು ವಿಡಿಯೋ ನಿಮಗೆ ಇಷ್ಟ ಕುಂತಿತ್ತಂದ್ರೆ ಒಂದು ಲೈಕ್ ಮಾಡಿರಿ, ಆದಷ್ಟು ಒಂದು ವಿಡಿಯೋನ ಶೇರ್ ಮಾಡಿರಿ. ಫಸ್ಟ್ ಟೈಮ್ ನೋಡೋಕೆ ಕುಂತೀರಿ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತ ಹೇಳ್ತಾ ಬನ್ನಿ ಒಂದು ವಿಡಿಯೋನ ಶುರು ಮಾಡಿ ಸ್ನೇಹಿತರೆ. ಇದರ ಒಂದು ನನ್ನ ಕಡೆ ಇರುವಂಥ ಒಂದು OTG ಕೇಬಲ್ ಬಂದುಬಿಟ್ಟು ನಿಮಗೆ ಮೊದಲಿಗೆ OTG ಅಂತ ಏನಂತ ತಿಳ್ಕೊಣ. OTG ಬಂದುಬಿಟ್ಟು ಸ್ನೇಹಿತರೆ, OTG ಅಂದರೆ ಆನ್ ದ ಗೋ ಇದರ ಒಂದು ಲಾಂಗ್ ಫಾರ್ಮ್ ಬಂದುಬಿಟ್ಟು ನನ್ನ ಕಡೆ ಇರುವಂಥ ಒಂದು ಕಂಪ್ನಿ ಬಂದುಬಿಟ್ಟು KDM ಅನ್ನುವಂಥ ಒಂದು ಕನೆಕ್ಟಿಂಗ್ ಫಾರ್ ಎವರ್ ಒಂದು KDM ಕಂಪನಿದು OTG ಕೇಬಲ್ ಸ್ನೇಹಿತರೆ. ಇದು ಟೈಪ್ C ಅಂದ USB ಇರುವಂಥ ಒಂದು OTG ಕೇಬಲ್. ಮತ್ತೇನು ಕೊಟ್ಟಿದ್ದಾರೆ OTG ಕೇಬಲಲ್ಲಿ ನೋಡೋದು ಸ್ನೇಹಿತರೆ, ಇಲ್ಲೊಂದು ಮೈಕ್ರೋ USB ಇದೆ, USB ಪ್ಲಗ್, USB ಒಂದು 2.0, OTG USB ಫ್ಲ್ಯಾಶ್ ಡ್ರೈವರ್. ಸೊ ಝೂಮ್ ಆಗ್ತಾ ಇಲ್ಲ ಸರ್, ಸ್ವಲ್ಪ ಝೂಮ್ ಮಾಡಿ ನೋಡೋಣ. ಝೂಮ್ ಆಗ್ತಾ ಇಲ್ಲ ಅದು. ಓಕೆ, OTG USB ಫ್ಲ್ಯಾಶ್ ಡ್ರೈವರ್ ಫಾರ್ ಸ್ಮಾರ್ಟ್ಫೋನ್ ಆ್ಯಂಡ್ ಟ್ಯಾಬ್ಲೆಟ್ಸ್. ಮೊಬೈಲಿಗೆ ಬರುತ್ತೆ ಮತ್ತು ಈ ಟ್ಯಾಬ್ಲೆಟ್ಸಿಗೆ ಕೂಡ ಇದನ್ನೇ OTG ಕೇಬಲನ್ನು ಯೂಸ್ ಮಾಡ್ಕೋಬೋದು. ಮತ್ತು ಇದು KM0OT 2.0 ಅಂತ ಕೊಟ್ಟಿದ್ದಾರೆ. ಇಲ್ಲಿ ಎಡಕ್ಕೆ ನೋಡೋದ್ರೆ ಕನೆಕ್ಟರ್ ಟೈಪ್ C USB ಮೇಲ್ ಆ್ಯಂಡ್ USB 2.0 ಫೀಮೇಲ್ ಕನೆಕ್ಟರ್ ಟೈಪನ್ನು ಕೊಟ್ಟಿದ್ದಾರೆ. ಮತ್ತು ಬಂದುಬಿಟ್ಟು ಬ್ಯಾಕ್ ಸೈಡ್ ಬಂದುಬಿಟ್ಟು ಇದರ ಒಂದು ಯೂಸಸನ್ನು ಸಹ ಕೊಟ್ಟಿದ್ದಾರೆ ಸ್ನೇಹಿತರೆ. ಯಾವ OTG ಕೇಬಲ್ ಅದನ್ನು ಯಾವ ರೀತಿ ಯೂಸ್ ಅಂದರೆ ಅದಕ್ಕೆಲ್ಲ ಯೂಸ್ ಮಾಡ್ಬೋದು OTG ಕೇಬಲ್ ಅಂತ ನೋಡೋದಾದ್ರೆ ಸ್ನೇಹಿತರೆ. ಈ ಒಂದು OTG ಕೇಬಲ್ ಬಂದುಬಿಟ್ಟು ನಿಮಗೆ ಮೇನ್ಲಿ ಬಂದುಬಿಟ್ಟು OTG ಕೇಬಲ್ ಅಂದರೆ ಈ ಪೆನ್ಡ್ರೈವಲ್ಲಿರುವಂಥ ಅಥವಾ ಒಂದು ಬೇರೆ ಒಂದು ಹಾರ್ಡ್ ಡಿಸ್ಕಲ್ಲಿರುವಂಥ ಡಾಟಾಗಳನ್ನು ಏನು ಮಾಡ್ಬೋದು ಅಂದರೆ ನಿಮ್ಮ ಒಂದು ಮೊಬೈಲಿಗೆ ಟ್ರಾನ್ಸ್ಫರ್ ಮಾಡ್ಬೋದು, ಅದಕ್ಕೆ ಇದನ್ನು ಯೂಸ್ ಮಾಡ್ತಾರೆ. ನೆಕ್ಸ್ಟ್ ಬಂದುಬಿಟ್ಟು ಅದೇ ಸೇಮ್ ಅದೇ ಇನ್ ಕೇಸ್ ಏನಾದರೂ ಒಂದು ಪೆನ್ಡ್ರೈವಲ್ಲಿ ಮೂವಿ ಇತ್ತಂದ್ರೆ, ಸಾಂಗ್ಸ್ ಇದ್ದು ಅಂತಂದ್ರೆ ಅದನ್ನು ಕೂಡ ನಿಮಗೆ ಏನಾಗುತ್ತೆ, ಎಲ್ಲೇ ಇರಲಿ ನಿಮಗೆ ಈಸಿಯಾಗಿ ಏನಾಗುತ್ತೆ ಒಂದು ಹಾರ್ಡ್ ಡಿಸ್ಕಿಂದ ಅಥವಾ USB ಡ್ರೈವರಿಂದ ನಿಮಗೆ OTG ಕೇಬಲ್ ಸಪೋರ್ಟ್ ತೊಗೊಂಡ್ರು ಅದನ್ನು ಏನು ಮಾಡ್ಬೋದು ಅಂದರೆ ಟ್ರಾನ್ಸ್ಫರ್ ಮಾಡ್ಬೋದು ಡಾಟಾಗಳನ್ನು. ನೆಕ್ಸ್ಟ್ ಬಂದುಬಿಟ್ಟು ಇದನ್ನು ಎಷ್ಟು MBPS ಟ್ರಾನ್ಸ್ಫರ್ ನೋಡೋದಾದ್ರೆ ಇಲ್ಲಿ ಒಂದು 480 MBPS ವರೆಗೂ ಇದನ್ನ ಏನು ಮಾಡ್ಬೋದು ಅಂದರೆ ಟ್ರಾನ್ಸ್ಫರ್ ಮಾಡ್ಬೋದು ಸ್ನೇಹಿತರೆ. ಮಾಡುವಂಥ ಸಮಯ ಇದನ್ನು OTG ಕೇಬಲ್ ಓಪನ್ ಮಾಡೋಣ. ಓಪನ್ ಮಾಡಿದ ಮೇಲೆ ಬಾಕ್ಸಲ್ಲಿ ಏನಿಲ್ಲ ಸ್ನೇಹಿತರೆ, ಇದರಲ್ಲಿ ಏನು ಬಾಕ್ಸಲ್ಲಿ ಏನು ಕೊಟ್ಟಿಲ್ಲ. ಈ ಒಂದು ಪ್ಲಾಸ್ಟಿಕ್ ಕವರನ್ನು ಕೊಟ್ಟಿದ್ದಾರೆ. ಇದನ್ನೆಲ್ಲ ಓಪನ್ ಮಾಡೋಣ. ಪ್ಲಾಸ್ಟಿಕ್ ಕವರ್ಗಳ ಮೇಲೆ ಫೀಲ್ ಇನ್ನೋವೇಟಿವ್ ಲೈಫ್ ಸ್ಟೈಲ್ WWKDMI ಇಂಡಿಯಾ ಅಂತ ಇನ್ನು ಕೊಟ್ಟಿದ್ದಾರೆ. ಬ್ರ್ಯಾಂಡ್ ಬಂದುಬಿಟ್ಟು KDM ಕನೆಕ್ಟಿಂಗ್ ಫಾರ್ ಎವರ್ ಅಂತ. ಮತ್ತೇನು ಕೊಟ್ಟಿದ್ದಲ್ಲ, ಇದನ್ನು ಓಪನ್ ಮಾಡೋಣ. ಈ ರೀತಿಯಾಗಿ ಇದೆ ನೋಡಿ ಸ್ನೇಹಿತರೆ. ಇದು ಓಪನ್ ಮಾಡೋಕ್ಕೆ ಒಳಗಡೆ ಸಹ ಏನು ಕೊಟ್ಟಿಲ್ಲ, ಪ್ಲಾಸ್ಟಿಕ್ ಕವರಲ್ಲಿ ಒಂದು ಬಿಳಿ ಬಣ್ಣದ ಒಂದು OTG ಕೇಬಲ್ ಆಗಿರುತ್ತೆ. ಇದು ಬಂದುಬಿಟ್ಟು ನಿಮಗೆ ಟೈಪ್ ಅಲ್ಲ, ಮೈಕ್ರೋ USB. ಇದು ಮೈಕ್ರೋ USBಗೆ ಸಪೋರ್ಟ್ ಆಗುತ್ತೆ. ಇದು ಬಂದುಬಿಟ್ಟು ನಿಮಗೆ USBಗೆ ನಿಮಗೆ ಸಪೋರ್ಟ್ ಮಾಡುತ್ತೆ. ಈ ಒಂದು ಇದು ಫೀಮೇಲ್ ಪಿನ್ ಬಂದುಬಿಟ್ಟು, ಇದು ಮೇಲ್ ಬಂದುಬಿಟ್ಟು ಟೈಪ್ಸ್ ಮೈಕ್ರೋ USB ಅಂತ ಈ ರೀತಿ ಇರುತ್ತೆ. ಭಾಳ ಏನು ದೊಡ್ಡದಿರಲ್ಲ ಈ ಒಂದು OTG ಕೇಬಲ್, ಸ್ಮಾಲ್ ಇರುತ್ತೆ. ಇಲ್ಲಿ ಅದು ಅವರ ಒಂದು ಬ್ರ್ಯಾಂಡ್ ಹಂಗೆ ಕೊಟ್ಟಿದ್ರೆ KDMA ಕನೆಕ್ಟಿಂಗ್ ಫಾರ್ ಎವರ್ ಸ್ನೇಹಿತರೆ. ಬಂದಿರತಕ್ಕಂಥ ಒಂದು ಕಂಪ್ನಿ ಬಂದ್ಬಿಟ್ಟು ಅದು ಕೂಡ KDM ಮೈಕ್ರೋ USB ಅಂತ. ಸೊ ಇದನ್ನು ಯಾವ ರೀತಿ ಕನೆಕ್ಟ್ ಮಾಡೋದನ್ನು ತಿಳಿದುಕೊಡ್ತಾ ಹೋಗ್ತಿದ್ರೆ, ನಿಮ್ಮ ಒಂದು ಮೊಬೈಲ್ ತೆಗೆದುಕೊಳ್ಳಿ, ಯಾವುದೋ ಒಂದು ಮೊಬೈಲ್ ತೆಗೆದುಕೊಳ್ಳಿ. ನೀವು ಮೊಬೈಲ್ ತೆಗೆದುಕೊಂಡಾಗ ಸೊ ಮೊದಲಿಗೆ ಏನು ಮಾಡಿ ಅಂತಂದ್ರೆ ಇದಕ್ಕೆ ಪೆನ್ಡ್ರೈವನ್ನು ಹಾಕ್ಕೊಳ್ಳಿ. ನಾವು ಯಾವ ಡಾಟಾ ಟ್ರಾನ್ಸ್ಫರ್ ಮಾಡ್ಬೇಕಂತ ಇರುತ್ತಲ್ಲ ಆ ಡಾಟಾ ಟ್ರಾನ್ಸ್ಫರ್ ಮಾಡ್ಕೋವಾಗ ಈ ಪೆನ್ಡ್ರೈವನ್ನು ಹಾಕ್ಕೊಳ್ಳೋದಕ್ಕೆ ಯಾವ ರೀತಿ ಪೆನ್ಡ್ರೈವ್ ಅಂತಂದು ಈ ರೀತಿ ಇದನ್ನು ಪೆನ್ಡ್ರೈವನ್ನು ಹಾಕ್ಕೊಳ್ಬೇಕಾಗತ್ತೆ ಅಂದರೆ ಈ ರೀತಿ ಪೆನ್ಡ್ರೈವನ್ನು ನೀವು ಹಾಕ್ಕೊಂಡು ಇವಾಗ ಅದು ಕನೆಕ್ಟ್ ಆಯಿತು. ಇದನ್ನೇನು ಮಾಡಿ ಅಂದ್ರೆ ಮೈಕ್ರೋ USB ಇದನ್ನು ಇಲ್ಲಿ ಕನೆಕ್ಟ್ ಕೊಡಿರಿ. ಈ ಒಂದು ನಿಮ್ಮ ಒಂದು ಮೊಬೈಲಿಗೆ ಚಾರ್ಜಿಂಗ್ ಎಲ್ಲಿ ಮಾಡ್ತೀರೋ ಅಲ್ಲಿ ಕನೆಕ್ಟನ್ನು ಕೊಡಿರಿ. ಸೊ ಇವಾಗ ಅದು ಕನೆಕ್ಟ್ ಆಯಿತು. ಕನೆಕ್ಟ್ ಆಗಿ ನಿಮಗೆ ಇಲ್ಲಿ ತೋರಿಸ್ತದೆ ಏನಂತ, ಸ್ಯಾಂಡಿಸ್ಕ್ USB ಡ್ರೈವ್ ಅಂತ, ಟ್ಯಾಪ್ ಟು ಸೇಫ್ ರಿಮೂವ್ ಡಿವೈಸ್ ಅಂತ. ಇದು ಆಲ್ರೆಡಿ ಕನೆಕ್ಟ್ ಆಯಿತು. ನೀವು ಕನೆಕ್ಟ್ ಮಾಡಿದ ಕೂಡ ಇಲ್ಲಿ ಒಂದು ಮ್ಯಾಗ ಒಂದು ಸ್ಕ್ರೀನ್ ಡ್ರ್ಯಾಗ್ ಮಾಡಿರಿ. ಇಲ್ಲಿ ಬಂದುಬಿಟ್ಟು ನಿಮಗೆ ಸಿಸ್ಟಮ್ UI ಅಂತ ಇರುತ್ತೆ.
ಇಲ್ಲಿ ಏನು ಮಾಡಿ ಅಂತಂದರೆ ಇದು ಓಪನ್ ಮಾಡಿದ್ಕೊಳ್ಳಿ ಆ ಫೈಲಲ್ಲಿ ಇರುವಂಥ ಪೆನ್ ಡ್ರೈವಲ್ಲಿರುವಂಥ ಎಲ್ಲ ಒಂದು ಏನಾಗುತ್ತೆ ಡಾಟಾಗಳಿಗೆ ಓಪನ್ ಆಗುತ್ತೆ. ಇದನ್ನು ಬೇಕಂದ್ರೆ ನೀವು ಓಪನ್ ಮಾಡ್ಕೊಂಡು ಏನು ಬೇಕಂದ್ರೆ ಕಾಪಿ ಮಾಡ್ಕೋಬೋದು ಸ್ನೇಹಿತರೆ. ಇದು ಇಲ್ಲಿ ಏನೇನು ಡಾಟಾಸ್ ಇರ್ತಾವಲ್ಲ ಎಲ್ಲನೂ ಏನು ಮಾಡ್ಬೋದು ಅಂತಂದ್ರೆ ಕಾಪಿ ಮಾಡ್ಕೋಬೋದು. ಇನ್ನು ಬೇಡಪ್ಪ ಇದನ್ನು ರಿಮೂವ್ ಮಾಡ್ಬೇಕಪ್ಪ ಅಂದ್ರೆ ಮತ್ತು ಅದರಲ್ಲಿ ಅಲ್ಲಿ ಹೋಗಿ ಇಲ್ಲಿ ಎಜೆಕ್ಟ್ ಅಂತ ಇರ್ತಾರೆ, ಎಜೆಕ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಏನಾಗುತ್ತೆ ಅದೇನಾಗುತ್ತೆ ಅದು ಕಂಪ್ಲೀಟಾಗಿ ಏನಾಗುತ್ತೆ ಯಾವಾಗ ನೀವು ಇದನ್ನೇ ಮಾಡಿ ರಿಮೂವ್ ಮಾಡ್ಕೋರಿ ಸ್ನೇಹಿತರೆ. ಸೊ ಈ ರೀತಿಯಾಗಿ ಏನು ಮಾಡೋದು ಅಂತಂದ್ರೆ ಈ ಒಂದು USB ಕನೆಕ್ಟ್ರನ್ನು ಈ OTG ಕನೆಕ್ಟ್ರನ್ನು ಏನು ಮಾಡಿ ನಿಮ್ಮ ಒಂದು ಮೊಬೈಲಿಗೆ ಕನೆಕ್ಟ್ ಮಾಡ್ಬೋದು. ಏನಾದರೂ ಡಾಟಾ ಇತ್ತಂತಂದರೆ ಏನಾದರೂ ಒಂದು ಇಂಪಾರ್ಟೆಂಟ್ ಮ್ಯೂಸಿಕ್ಸ್ಗಳು ಅಥವಾ ಏನಾದರೂ ಒಂದು ಡಾಟಾ ಅಥವಾ ಪ್ರಿಂಟ್ ತೊಗೋಬೇಕು ಅನ್ಕೊತಿರ್ತೀವಿ, ಪಟ್ ಅಂತ ನಿಮ್ಮ ಪೆನ್ ಡ್ರೈವ್ ಇರುತ್ತೆ. ನಿಮ್ಮ ಕಂಪ್ಯೂಟರ್ ಶಾಪಲ್ಲಿ ಹೋದಾಗ ನಿಮ್ಮಲ್ಲಿ ಪೆನ್ ಡ್ರೈವ್ ಇತ್ತು ಓಕೆ, ಇಲ್ಲ ಅಂದರೆ ಏನಾಗುತ್ತೆ ಸ್ವಲ್ಪ ಮೊಬೈಲ್ ಇದ್ದಾಗ ಏನಾಗುತ್ತೆ ಹೆಲ್ಪ್ ಆಗುತ್ತೆ. ಈ ರೀತಿ OTG ಕೇಬಲ್ ನಿಮ್ಮ ಕಡೆ ಒಂದು ಏನಾಗುತ್ತೆ ಸಪೋರ್ಟ್ ಮನೆಯಲ್ಲಿ ಇರಬೇಕಾಗತ್ತೆ, ನಿಮ್ಮ ಬ್ಯಾಗಲ್ಲಿ ಕೂಡ ಇರಬೇಕಾಗತ್ತೆ ಈ ಒಂದು OTG ಕೇಬಲ್ ಸ್ನೇಹಿತರೆ. ಮತ್ತು ಈ ಒಂದು OTG ಕೇಬಲ್ ಬಂದುಬಿಟ್ಟು ಇದು ಅಷ್ಟು ಏನು ಕ್ವಾಲಿಟಿ ಇದೆ ಅಲ್ಲ ಅಂತ, ಯಾಕಂದರೆ ಇದು ಬರೀ 50 ರೂಪಾಯಿ ಕೊಟ್ಟು ನಾನು ಪರ್ಚೇಸ್ ಮಾಡಿದ್ದೀನಿ. ಒಂದು ಲೋಕಲ್ ಇಲ್ಲಿ 50 ರೂಪಾಯಿ ಕೊಟ್ಟು ಆನ್ಲೈನ್ ಪರ್ಚೇಸ್ ಮಾಡಲ್ಲ, ಆನ್ಲೈನ್ ಕಾಸ್ಟ್ಲಿ ಬಿದ್ದಂಗೆ ಅನ್ನಿಸೋದು. ಇಲ್ಲ 50 ರೂಪಾಯಿ ಕೊಟ್ಟು ಪರ್ಚೇಸ್ ಮಾಡಿದ್ದೀನಿ. ಇದು ಎಷ್ಟು ದಿನ ಬರುತ್ತೋ ಏನೋ ಗೊತ್ತಿಲ್ಲ. ಅದರ ಕ್ವಾಲಿಟಿ ಅಂದರೆ ಓಕೆ ಆ ಪ್ರೈಸ್ ರೇಂಜಿಗೆ ತಕ್ಕಂಗೆ ಇದೇನಾಗಿದೆ ಇದ್ರ ಕ್ವಾಲಿಟಿ ಇದೆ. ಇದಕ್ಕಿಂತ ನಿಮ್ಗೆ ಚಲೋದು ಸಿಗ್ತಾವೆ ನಿಮಗೆ, ಅಂದರೆ ಒಳ್ಳೆ ಇರುವಂಥ ಒಂದು ಲೈಟ್ ಇರುವಂಥ ಒಂದು USB ಕೇಬಲ್ OTG ಕೇಬಲ್ಗಳು ಸಿಗ್ತಾವೆ, ಅದನ್ನು ಪರ್ಚೇಸ್ ಮಾಡಿರಿ. ಇದನ್ನು ಕೂಡ ನೀವು ಎಮರ್ಜೆನ್ಸಿ ಅಪ್ಪ ಏನಾದರೂ ಅಂದರೆ ಭಾಳ ಯೂಸ್ ಆಗಂಗಿಲ್ಲ OTG ಕೇಬಲ್ ಅಂತ ಅನ್ನೋದಾದ್ರೆ ನೀವು ಏನು ಮಾಡಿಯಪ್ಪ ಅಂದ್ರೆ ಈ ಒಂದು OTG ಕೇಬಲ್ ನೀವು ಇದನ್ನು ಪರ್ಚೇಸ್ ಮಾಡ್ಬೋದು. ಈ ಒಂದು OTG ಕೇಬಲನ್ನು ಇದು ಕೂಡ ಚೆನ್ನಾಗಿದೆ, ಭಾಳ ಅಂದರೆ ಭಾಳ ಹೆವಿ ಯೂಸ್ ಆಗಲ್ಲ, ಮೈಲ್ಡ್ ಯೂಸಿಗೆ ಇದನ್ನು ಯೂಸ್ ಮಾಡ್ಕೋಬೋದು ಈ ಒಂದು OTG ಕೇಬಲ್ ಸ್ನೇಹಿತರೆ. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ ಹೇಗೆ ಅನ್ನಿಸ್ತಂತ ಕಮೆಂಟ್ ಮಾಡಿ. ಏನಾದರೂ ಡೌಟ್ಗಳಿದ್ದ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಮತ್ತೊಂದು ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್. ಥ್ಯಾಂಕ್ಸ್ ಫಾರ್ ವಾಚಿಂಗ್. ಸರ್ವೇ ಜನ ಸುಖಿನೋ ಭವಂತು.